ಯಾರ್ದ್ರು ತಮ್ಮ ಅದ ಆಕಳ ಏ ಹೊಡಿರಿ ಆ ಕಡೆ ಕರ ಹೋರ ಕಡೆ ಏನ್ರಲ್ಲೇ ಇಲ್ಲೇ ಬರ್ತಾರಲ್ಲ ಯಾವಾಗ ನೋಡ್ರು ನಮ್ಮ ದಡ್ಡಿ ಮ್ಯಾಗ ಇರ್ತೈತೆ ನಿಮ್ದು ಕಣ್ಣು ಮೊದ್ಲ ನಮ್ಮ ಹೆಣ್ಮಕ್ಳು ಮನ್ಯಾಗ ಒಂದಿಲ್ಲ ಮನೆ ಕಡೆ ಮನೆ ಸುತ್ತಲ ಹೊಲಸಾದ್ರ ನಮ್ಮ ಹೆಣ್ಮಕ್ಳು ಹೊಯ್ಕೋತಾರೆ ನಿಮ್ಮ ಅವ್ರ ಹೋರ ಕಡೆ ಇಲ್ಲೇ ಸೆಟ್ಟಿದ್ದು ಆ ಕಡೆ ಹೋರ ಕಡೆ ಗುಡ್ಡಕ್ಕೆ ಅವು ನಮ್ಮ ದಡ್ಡ್ಯಾಗ ಬಂದು ಹೊಲಸು ಮಾಡಿ ಹೊಕ್ಕಾವ ನೀವು ನೋಡ್ರಿ ಬರೋಬ್ಬರಿ ನೋಡ್ಕೊಳ್ಳೋದಲ್ಲ ಬಿಡೋದಲ್ಲ ಅಪ್ಪ ಅಪ್ಪ ಓ ಬಾ ನೆನಪ ಸುಖ ಪುರುಷ ಏಯ್ 2 ದಿನ ಅಲ್ಲೇ ಹೋಗೋದು ಹೋಗೋದ ಬೆಳಗ್ಗೆ ಹೋಗಿ ಸಂಜೆಗೆ ಬರ್ತೀನಂತ 2 ದಿನ ಬಿಟ್ಟು ಬರಾಕತ್ತಿಲ್ಲ ನಿನಗೆ ಮನಿ ಮಠ ಏನು ಬೇಕಾಗಿಲ್ಲ ಮಗನ ಅಪ್ಪ ಅದ ಹೇಳೋದು ನೆನಪಾಗಿದ್ದಿಲ್ಲ ನಾವು ಗುಡಾರ ಹಾಕಿದ್ವಿ ಹಿಂಗಾಗಿ ಸ್ವಲ್ಪ ದೋಸ್ತರು ಎಲ್ಲರೂ ಸೇರಿದ್ರ ಒಂದು ದಿನ ಇದ್ದು ಹೋಗೋಣ ಅಂತಂದ್ರ ಅದಕ್ಕೆ ಇದ್ದು ಬನ್ನಿ ಅಪ್ಪ ಆಮೇಲೆ ಅವ ಎಲ್ಲಗಳ ಅವು ಕಾಣವಾಳ ಒಳಗೆಲ್ಲ ನೋಡಿ ಬನ್ನಿ ನಿಮ್ಮ ಅವ್ವ ತವ್ರ ಮನೆಗೆ ಹೋಗ್ಯಾಳ ತವ್ರ ಮನೆಗೆ ಅಪ್ಪ ಈಗ ಯಾಕಪ್ಪ ಮನೆಯವ್ರು ಹೋಗಿ ಬಂದಿದ್ಲಲ್ಲ ಇನ್ನೇನಪ್ಪ ಈ ಸರ್ಕಾರದವ್ರ ಇದನ್ನ ಮಾಡಿಬಿಟ್ಟು ಫ್ರೀ ಮಾಡಿಬಿಟ್ಟಾರ ತಿಂಗಳಿಗೆ 2-3 ಸಲ ಹೋಗುದ ಇಲ್ಲಿ ನಾವು ಅಡುಗೆ ಮಾಡಕ್ಕೆ ಬರಲ್ದ ಈ ಕಡೆ ಇದನ್ನು ಮಾಡಕ್ಕೆ ಬರಲ್ಲ ಸುಮ್ಮನೆ ನಡಕ್ಕೆ ಇದನ್ನು ಮಾಡೋದು ಅಯ್ಯೋ ಹಂಗಾರ ಅವ್ವ ಬರೋ ಮಟ್ಟ ಏನು ಹೊಟ್ಟಿಗೆ ಏನಿಲ್ಲನಪ್ಪ ಅನ್ನ ಮಾಡಿನೇ ಸ್ವಲ್ಪ ಸಾರು ಮಾಡಿನೇ ಅದನ್ನು ತಿಂದು ಹೋಗೋದು ಅಲ್ಲಿ ಹಿಂಗೆ ಹೋದ್ರೆ ನಿಮ್ಮ ಶಾಲೆಗೆ ಏನು ಕೇಳೋದಿಲ್ಲನ ಮೊದಲ ಹೊತ್ತು ನಿಂತು ಮಕ್ಕಳು ನೀವು ನಿಮ್ಗೇನು ಕೇಳ್ತಾರಲ್ಲ ಅಪ್ಪ ಹಂಗಲ್ಲ ನಾವು ಶಾಲ್ಯಾಗೆಲ್ಲ ಹೋಗಿದ್ವಿ ಆಮ್ಯಾಗ ನಮ್ಮ ಕ್ಲಾಸ್ ಟೀಚರ್ ಅದಾರಲ್ಲ ಕನಕ ಟೀಚರ್ ಅವರು ಜಾತ್ರೆಗೆ ಹೋಗಿದ್ರು ಅಲ್ಲ ಲೇ ಸುಳ್ಳು ಹೇಳಿರೋ ನಂಬಂಗೆ ಹೇಳಿ ಅದು ನನ್ನ ಮುಂದೆ ಹೇಳ್ತಾನೆ ನಿಮ್ಮ ಕನಕ ಟೀಚರ್ ಇಲ್ಲೇ ಅಡ್ಡಾಡಕತ್ತಾರ ಊರಾಗ ಏನು ನಾನು 2-3 ಸಲ ನೋಡೀನಿ ಯಾರ ಮುಂದೆ ಹೇಳ್ತಿ ಸುಳ್ಳು ಮಗನ ನೋಡಿದೇನ ಇಲ್ಲ ಅದು ಬೆಳಿಗ್ಗೆ ಸಂಜೆಗೆ ಬಂದಾರ ಅಂತ ಹೇಳಿದ್ದೆ ಹೋದ್ರ ಹಿಂಗ ಸುಳ್ಳು ಹೋದ್ರ ಮಗನ ಅಪ್ಪ ಮತ್ತು ಈಗ ಊಟಕ್ಕೆ ಏನು ಮಾಡೋದು ತಿನ್ನು ಹೋಗ್ಲಿ ಅನ್ನ ಸಾರು ಮಾಡಿನ ಹೋಗ ನನಗೆ ಅನ್ನ ಸಾರು ಹೋಗಂಗಿಲ್ಲ ನನಗೆ ರೊಟ್ಟಿ ಪಲ್ಯ ಬೇಕು ಬರೀ ಅನ್ನ ಸಾರು ತಿಂದ್ರೆ ನಂಗೆ ಒಟ್ಟು ತುಂಬಂಗಿಲ್ಲ ಮಾಡೋದು ಅದೊಂದು ಮಾಡಿನಪ್ಪ ಇಲ್ಲ ಅಂದ್ರೆ ಉಪವಾಸ ಹೋಗ್ಬೇಕಾಕತ್ ನೋಡಿ ಸಾಲಿಗೆ ಹೋಗು ಅಯ್ಯೋ ಏನಪ್ಪ ನೀನು ಏನಪ್ಪ ಅಂತಂದ್ರೆ ಹೋಗಿ ನಿಮ್ಮ ಅವ್ಗೆ ಹೇಳಿ ಹೋಗೋದನ್ನು ತಿಂಗಳದಾಗ 2-3 ಸಲ ಬರೀ ತವ್ರ ಮನೆ ಅಂತಿರ್ತಾಳ ನಿಮ್ಮ ಅವ್ವ ಬಂದಿನ ಕೇಳು ಆಯ್ತಾಳ ನಾನು ನಮ್ಮ ದೋಸ್ತರ ಮನ್ಯಾಗ ಊಟ ಮಾಡ್ತೀನಿ ಆಯ್ತಾಯ್ತು ಹೋಗು ರುದ್ರಪ್ಪ ಯಾಕೆ ಹಂಗೆ ಬೈದನ ನಿನ್ನ ಮಗ ಯಾಕೆ ಹಂಗೆ ಮಕ್ಕ ಗಂಟು ಮಾರಿ ಹಾಕ್ಕೊಂಡು ಹೋದ ಸಾವ್ಕಾರನ ಬರ್ರಿ ಸಾವ್ಕಾರ ಏನಿಲ್ಲ ರೀ ಅವನದೇನು ತಲೆ ಕೆಡಿಸ್ಕೊಬೇಡ್ರಿ ಹಂಗಾರಿ ಸ್ವಲ್ಪ ಪಾಪ ಎದಕ್ಕೆ ಬೈತು ಸಣ್ಣ ಹುಡುಗರು ಬುದ್ಧಿ ಅದನ್ನ ಇದನ್ನು ಮಾಡ್ತಿರ್ತಾರೆ ಆತನ ಸಣ್ಣ ಅವ್ರಿಗೆಲ್ಲ ಬಯಕ್ಕೆ ಹೋಗ್ಬೇಡ ಹಂಗಲ್ರಿ ಸಾವ್ಕಾರ ಅದ ಅವ ಜಾತ್ರೆಗೆ ಹೋಗಿದ್ರೆ ಹೇಳಲ್ದ ಹೋಗಿದ್ದ ಅದಕ್ಕೆ ಹಿಂಗಾಗಿ ಬಯಕತ್ತಿದ್ನಿ ಆಮ್ಯಾಗ ನಮ್ಮ ಹೆಣ್ಮಕ್ಳು ಹೇಳಲ್ದ ತವ್ರ ಮನೆಗೆ ಹೋಗ್ಬಿಟ್ಟಾರ್ರಿ ಈ ಆಧಾರ್ ಕಾರ್ಡ್ ಒಂದು ಫ್ರೀ ಮಾಡಿ ಭಾಳ ತಲೆನೂ ಆಗ್ಬಿಟ್ಟೈತೆ ನೋಡ್ರಿ ನಮಗೆಲ್ಲ ಅದಕ್ಕೆ ಈಗ ಅವಂಗ ರೊಟ್ಟಿ ಚಪಾತಿ ಬೇಕಂತಂದ ಅನ್ನಕತ್ತಿದ್ದ ನಾ ಮಾಡಿದ್ದ ಅನ್ನ ಸಾರು ಊಟ ಮಾಡಿದ್ನೆ ಇಲ್ಲ ಅಂತಂದಿದ್ದಕ್ಕೆ ಸಟ್ಕೊಂಡು ಹೋಗ್ಯಾನ್ರಿ ಹೌದನ ಮತ್ತು ನಾನು ಮನೆಗೆ ಕಳಿಸ್ಬೇಕಿಲ್ಲ ಊಟ ಮಾಡಿಸಿ ಕಳಿಸ್ತಿದ್ದೆ ಇಲ್ಲ ಹೇಳ್ರಿ ಸಾವ್ಕಾರ ಅವ ಬರ್ತಾನ ಇಲ್ಲ ಹೊಟ್ಟಿಸಿದ್ರೆ ಅವ್ರ ದೋಸ್ತರ ಮನ್ಯಾಗ ಅಲ್ಲಿ ಅಂತಾನ ಹೇಳ್ರಿ ಅವನದೇನು ತಲೆ ಕೆಡಿಸ್ಕೊಳ್ಳೋದಿಲ್ರಿ ನಾನು ಊರ ಮಗ ರೀ ಅವ ನನ್ನ ಮಗ ಅನ್ನೋದಕ್ಕಿನ ಸಾವ್ಕಾರ ಅವಂದೆಲ್ಲ ಬಿಡ್ರಿ ಈಗ ಹೇಳ್ರಿ ಏನಂತೀರಿ ಮತ್ತೇನಂತೀರಿ ಏನು ಸಮಾಚಾರ ಬಂದಿದ್ದ ವಿಷಯ ಏನಾರು ಹೇಳ್ತಾರನ ಹ್ಞೂನಪ್ಪ ರುದ್ರಪ್ಪ ಹೇಳ್ಬೇಕಂತ ಬನ್ನಿ ಆಯ್ತಾ ನಮ್ಮ ಅಪ್ಪರ ಏನಾರ ಬಂದಿದ್ರನ ಈ ಕಡೆ ಏನು ಬಂದಿಲ್ಲ ಬಿಡ್ರಿ ಸಾವ್ಕಾರ ಬಂದೂ ಇಲ್ಲ ಈ ಕಡೆ ನನಗೆ ಫೋನು ಹಚ್ಚಿಲ್ಲ ಯಾಕ್ರಿ ಏನಾತ್ರಿ ರುದ್ರಪ್ಪ ಭಾಳ ವಿಚಾರ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿನಪ್ಪ ನಾನು ಹೌದ್ರಾ ತೀರ್ಮಾನಕ್ಕೆ ಬಂದ್ರೆ ಚಲೋ ಏನು ರೀ ತೀರ್ಮಾನ ನೋಡಪ್ಪ ರುದ್ರಪ್ಪ ಇನ್ಮ್ಯಾಗ ನಾನು ದುಬಾಯಿದ ಆಸೆ ತೆಗೆದುಬಿಟ್ಟಿನಿ ನಾನು ಇದೇ ಊರಾಗ ಭೂಮಿ ಕೆಲಸ ವ್ಯವಸಾಯ ಮಾಡ್ಕೊಂಡು ಇರ್ತೀನಿ ಓಹೋ ಏನ್ರಿ ಇಂಥ ಬದಲಾವಣೆ ಏನಾಯ್ತು ನಿಮಗೆ ಒಂದು 2 ದಿನದಾಗ ಎಂಥ ಬದಲಾವಣೆ ಮಾತಿಗೂ ದುಬಾಯ್ ಅಂತಿದ್ದಾರೆ ಊಟಕ್ಕೆ ಕುಂತಾಗೂ ಅದನ್ನ ಮಾತಾಡ್ತಿದ್ರಿ ಹೊರಗೆ ಹೋದಾಗೂ ಅದನ್ನ ಮಾತಾಡ್ತಿದ್ರಿ ಎಣ್ಣೆ ತೊಳಾಗೂ ಅದನ್ನ ಮಾತಾಡ್ತಿದ್ರಿ ನಮ್ಮ ದುಬಾಯ್ದಾಗ ಹಿಂಗೆ ಅಷ್ಟು ರೊಕ್ಕ ಕೊಡ್ತಾರೆ ಇಷ್ಟು ರೊಕ್ಕ ಕೊಡ್ತಾರೆ ಅಲ್ಲಿ ಇರಾಕ್ ಮಸ್ತ್ ಐತಿ ಹಂಗೈತಿ ಹಿಂಗೈತಿ ಅಂತ ಹೇಳಾರ ಮುಗ್ಲೆ ಈ ಹಳ್ಳಿ ಒಳಗೆ ಇರ್ತೀನಿ ಅಂತ ಈ ಮಾತು ಬಂದಿರ್ತಲ್ರಿ ಯಾಕ್ರಿ ಸಾವ್ಕಾರ ನಿಮ್ಮನ್ನ ಮನ ಒಲಿಸ್ದಾರ ಯಾರು ಏನಂತ ಹೇಳಿರೋದ್ರಪ್ಪ ಹಿಂಗೆ ತಲೆ ಒಳಗೆ ಗೊಂದಲ ಭಾಳ ಹಾಗೆ ಹಂಗೆ ನಮ್ಮ ಹೊಲದ ಕಡೆ ಹಂಗೆ ಕುಂತಿದ್ನಿ
ದೇವ್ರು ಕಳಿಸಿದ್ರ ಯಾರು ಕಳಿಸಿದ್ರೋ ಗೊತ್ತಿಲ್ಲ. ಒಬ್ರು ಗುರುಗಳು ಬಂದ್ರ ವೀಣೆ ನುಡಿಸೋರ ಬಂದ ಒಂದು ಹಾಡದೊಳಗೆ ನನಗೆ ಇಡೀ ಕನ್ನ ತೆರೆಸಿಬಿಟ್ರು. ಹೌದ್ರಾ? ಅಂಥದ್ದೇನಾತ್ರಿ ಸಾವ್ಕಾರ? ಅವ್ರ ಮನುಷ್ಯರು ಹೌದು ಅಲ್ಲೋ ಅಂತ ಗೊತ್ತಿಲ್ಲ, ಏನು ದೇವ್ರ ಅವ್ರನ್ನ ಕಳಿಸ್ಯಾನೋ ಅದು ಗೊತ್ತಿಲ್ಲ. ಬಟ್ ಆ ಸಮಯಕ್ಕೆ ನನಗೆ ಅವ್ರ ಅವಶ್ಯಕತೆ ಭಾಳ ಇತ್ತು. ಅವರೊಂದು ಮಾತು ಹೇಳಿದ್ರೆ ಹಿಂಗಾಗಿ ಅವ್ರು ಹೇಳಿದ ಮಾತೆಲ್ಲ ಮನಸ್ಸಿನಾಗ ಕುಂತು ಬಿಡುತ್ತೆ. ಹಿಂಗಾಗಿ ನಾನು ದುಬೈದ ಆಸೆ ತೆಗೆದ ಇಲ್ಲೇ ತಂದೆ ತಾಯಿನ ನೋಡ್ಕೊಂಡು ಹೋಗ್ಬೇಕಂತಂದು ಮಾಡೀನಿ. ಓಹೋ ಹೋ ಹೋ, ಬಾ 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 ಸಾವ್ಕಾರ, ಇಂಥ ಖುಷಿ ವಿಷಯ ಹೇಳಿರಲ್ರಿ, ನನಗೆ ಭಾಳ ಅಂದ್ರೆ ಭಾಳ ಸಂತೋಷ ಆಯ್ತು. ಅದ್ರಿ ನಿಮ್ಮ ಅಪ್ಪ ಅವಾಗ ಹೇಳಿರಿಲ್ರಿ? ಅಲ್ಲಿ ಹೇಳೇ ದೊಡ್ಡ ಮೀಟಿಂಗ್ ಆಗೇ ಬಂದೈತಿ. ಸಾವ್ಕಾರ, ಈ ವಿಷಯ ಕೇಳಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ. ಪಾಪ ನಿಮ್ಮಪ್ಪ ನಿಮ್ಮ ಅವರ ಭಾಳ ಅಂದ್ರೆ ಭಾಳ ತ್ರಾಸ ಮಾಡ್ಕೋತಿದ್ರಿ ನೀವಿಲ್ದಾಗ. ಅವ್ರು ಎಷ್ಟು ನಿಮ್ಮನ್ನು ನೆನೆಸ್ತಿದ್ರ ಅಂತಂದು ಇಡೀ ಊರಿಗೆ ಗೊತ್ತ. ಅದಕ್ಕೆ ನೀವು ಈ ತೀರ್ಮಾನ ತೊಗೊಂಡಿದ್ದ ಭಾಳ ಚಲೋ ಆತ್ರಿ, ಭಾಳ ಚಲೋ ಆತ್ರಿ. ಅದ ಆಯ್ತು ರುದ್ರಪ್ಪ. ಇನ್ನು ಇವ್ರನ್ನ ಕನಕ ಅವ್ರ ಮನ್ಯಾಗ ಕೇಳಿ ಯಾವಾಗ ಇದನ್ನು ಮಾಡೋದು, ಕಾರ್ಯಗಿರಿ ಎಂಗೇಜ್ಮೆಂಟ್ ಯಾವಾಗ ಅಂತಂದು ಸ್ವಲ್ಪ ಕೇಳ್ಕೊಂಡು ಫಿಕ್ಸ್ ಮಾಡಿ ಅಂತ ಹೇಳಕ್ಕಂತಂದ ಬಂದೆ. ನೋಡ್ರಿ ಸಾವ್ಕಾರ, ಅದು ತಲೆಬ್ಯಾನಿ ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ. ಏನ್ರಿ, ನಾ ಎಲ್ಲ ಹೋಗಿ ಹೇಳ್ತೀನಿ ಶಿವಪ್ಪಗೆ. ಅವಂಗೂ ಭಾಳ ಖುಷಿ ಆಕತಿ. ಮಗಳ ಇಲ್ಲೇ ಕಣ್ಣು ಮುಂದೆ ಇರ್ತಾಳ, ಸಾವ್ಕಾರ ಮನೆ ಸೊಸಿ ಹಾಕೋಕ್ಕಾಳ ಅಂತಂದು ಭಾಳ ಖುಷಿ ಪಡ್ತಾನ್ರಿ ಅವನು. ಇದು ಬದಲಾವಣೆ ಭಾಳ ಚಲೋ ಆತ್ರಿ. ಭಾಳ ಚಲೋ ಆತು, ನನಗೆ ಭಾಳ ಖುಷಿ ಆಗತ್ತದ ನೋಡ್ರಿ. ಮತ್ತು ಹೇಳಿದ್ದೆ ಹೇಳಕತ್ತೀನಿ. ಇಷ್ಟು ದಿನ ನನ್ನ ಅಜ್ಞಾನ ಮೈ ತುಂಬ್ಕೊಂಡಿತ್ತ, ತಲೆ ತುಂಬಿತ್ತ. ಜ್ಞಾನ ಅಂದ್ರೆ ಏನಂತ ಗೊತ್ತಿದ್ದಿದ್ದಿಲ್ಲ, ಜೀವನ ಅಂತ ಏನಂತ ಗೊತ್ತಿದ್ದಿದ್ದಿಲ್ಲ. ಒಂದೆರಡು ಲೈನ್ ಒಳಗೆ ಅವರು ಗುರುಗಳು ಬಂದ ಹೇಳಿಂದ ನನಗೆ ಸ್ವಲ್ಪ ಮನಸ್ಸು ಹಗರ ಆಗೈತಿ. ಇಲ್ಲೇ ಇದ್ದ ಜೀವನ ಮಾಡ್ಬೋದು, ಇಲ್ಲೇ ಇದ್ದ ಜೀವನನ ಮಾಡ್ಬೇಕಂತಂದು ಅನ್ಸಾಕತ್ತೈತೆ ನೋಡಪ್ಪ ರುದ್ರಪ್ಪ. ಜೀವನ ಏನ್ರಿ ಸಾವ್ಕಾರ, ಎಲ್ಲಿದ್ರೂ ಮಾಡ್ಬೋದ್ರಿ. ದುಬೈಗೆ ಹೋದ್ರೆ ದುಡಿದ್ರೆ ಜೀವನ ಅಂತಲ್ಲ, ಹೌದಿಲ್ರಿ? ಹ್ಞೂನಪ್ಪ, ಎಷ್ಟು ನಾವಪ್ಪ ನಮ್ಮವ್ವ ಅವಾಗಿಂದ ಹೇಳಿದ್ರು, ನಾ ಅವ್ರ ಮಾತು ಒಂದು ಮಾತು ಕೇಳಿಲ್ಲ. ಈಗ ನೋಡಿ ಇರೋ ಪರಿಸ್ಥಿತಿನ ಬಂದ್ಬಿಟ್ಟೈತಿ. ನಾ ಇಲ್ಲಿ ಇರ್ಬೇಕಂತನ ದೇವ್ರು ಅಷ್ಟೆಲ್ಲ ಕತ್ತಿ ಸೃಷ್ಟಿ ಮಾಡಿ ಕನಕನ ಮೂಲಕ ನನಗೆ ಪ್ರೀತಿ ಮಾಡಿಸಿದನ ಅಂತಂದು ಈಗ ಅನ್ಸಾಕತ್ತೈತೆ ನೋಡಪ್ಪ ರುದ್ರಪ್ಪ. ಇರ್ಲಿ ಸಾವ್ಕಾರ, ಇರಲಿ. ಒಳ್ಳೇದಾದ್ರೆ ಸಾಕು, ಚಲೋ ಆದ್ರೆ ಸಾಕು, ಮತ್ತಿನ್ನೇನು ಬೇಡ. ಅವಂಗೂ ಶಿವಪ್ಪಗೂ ಭಾಳ ತಲೆ ಬ್ಯಾನ್ ಆಗಿತ್ರಿ. ಹೆಂಗೆ ಮಗಳು ಇಷ್ಟ ನಾನು ಇದನ್ನು ಮಾಡಲಿ, ಆಮ್ಯಾಗ ನನಗೂ ಇಷ್ಟ ಮಗಳು ಇಲ್ಲೇ ಇರೋದು, ಆಮ್ಯಾಗ ನನ್ನ ಮಗಳ ಇಷ್ಟನೂ ಪಾಲಿಸ್ಬೇಕು ಅಂತ ಹಿಂಗೆ ಮಾತಾಡಕತ್ತಿದ್ರಿ. ಈ ವಿಷಯ ಹೇಳಿನಂದ್ರೆ ಅವಂಗೂ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಖುಷಿ ಆಕತ್ ನೋಡ್ರಿ ಸಾವ್ಕಾರ. ಅದ ಆಯ್ತಳಪ್ಪ ರುದ್ರಪ್ಪ, ನೀನು ಹೇಳು ಒಂದ್ಸಲ ನಮ್ಮಪ್ಪ ಬಂದು ಭೇಟಿ ಹಾಕ್ಯಾರ, ನಿನಗೂ ಭೇಟಿ ಹಾಕ್ಯಾರ, ಹೋಗಿ ಶಿವಪ್ಪಗೂ ಭೇಟಿ ಹಾಕ್ಯಾರ ಅಂತಂತ ಹೇಳ್ಯಾರ. ಅವ್ರು ಬಂದಿಂದ ಅದೇನೈತಿ ಮಾತುಕತೆ ಎಲ್ಲ ಮಾತಾಡೋಣ ಏನು? ಆಯ್ತು ರೀ ಸಾವ್ಕಾರ, ಆಯ್ತು. ನೀವು ಹೆಂಗೆ ಅಂತೀರ ಹಂಗೆ. ಆಯ್ತಪ್ಪ, ನಾನು ಬರ್ತೀನಿ, ಮನ್ಯಾಗ ಕಾಯ್ತಿರ್ತಾರೆ. ಹ್ಞೂ ರೀ ಸಾವ್ಕಾರ, ಆಯ್ತು ರೀ, ಹೋಗಿ ಬರ್ರಿ.